पंचदशो अध्याय है पुरुषोत्तम योग है। श्री भगवान उवाच ऊर्ध्वमूलम दशाखम अश्वत्थम प्राहुरव्ययम् छन्दांसि यस्य पर्णानि यस्तं वेद स वेदवित् अगश्चोर्ध्वं प्रसृतास्तस्य शाखाः गुण प्रवृद्धा विषय प्रवालाः अदश्च मूलान्यनुसन्ततानि कर्मानुबन्धीनि मनुष्यलोके न रूपमस्येह तथोपलभ्यते नान्तो न जातिर्न च सम्प्रतिष्ठा अश्वत्थमेनं सुविरूढमूलम् असङ्गशस्त्रेण दृढेन चित्वा ततःपदं तत्परिमार्गितव्यं यस्मिन् गतानु निवर्तन्ति भूयः तमेव चाद्यं पुरुषं प्रपद्ये यत प्रवृत्तिः प्रसृता पुराणी निर्माणमोहादितसङ्गदोषाः अध्यात्मनित्याभिनिवृत्तकामाः द्वन्द्वैर्विमुक्ताः सुखदुःखसङ्गैः गच्छन्त्यमूढाः पदमव्ययम् तत् न तद्भासयते सूर्यः न शशाङ्को न पावकः यद्गत्वा न निवर्तन्ते तद्धाम परमं मम ममैवांशो जीवलोके जीवभूतः सनातनः मनःषष्ठानीन्द्रियाणि प्रकृतिस्थानि कर्षति शरीरं यदवाप्नोति यच्चाप्युत्क्रामतीश्वरः गृहीत्वैतानि सम्याति वायुर्गन्धानि वाशयात् श्रोत्रं चक्षुस्पर्शनं च रसनं घ्राणमेव च अदिष्टाय मनश्चायं विषयानुपसेवते उत्क्रामन्तं सितं वापि भुञ्जानं वा गुणान्वितं विमूढानानुपश्यन्ति पश्यन्ति ज्ञानचक्षुषः यतन्तो योगिनश्चैनं पश्यन्त्यात्मन्यवस्थितं यतन्तोऽस्य कृतात्मानो नैनं पश्यन्त्यचेतसः यदादित्यगतं तेजो जगद्भासयतेऽखिलं यच्चन्द्रमपि यच्चाग्नौ तत्तेजो विद्धि मामकं गामाविश्य च भूतानि धारयाम्यहमोजसा पुष्णामि चौषधिः सर्वाः सोमो भूत्वा रसात्मकः अहं वैश्वानरो भूत्वा प्राणिनां देहमाश्रितः प्राणापानसमायुक्तः पचाम्यन्नं चतुर्विधं सर्वस्य चाहं हृदि संनिविष्टः मत्तस्मृतिर्ज्ञानमपोहनं च वेदैश्च सर्वैरहमेव वेद्यः वेदान्तकृद्वेदविदेव चाहं द्वाविमौ पुरुषौ लोके क्षरश्चाक्षरे एव च क्षरः सर्वाणि भूतानि कूतस्थोऽक्षर उच्यते उत्तमः पुरुषस्त्वन्यः परमात्मेत्युदाहृतः यो लोकत्रयमाविश्य बिभर्त्यव्यय ईश्वरः यो मामेवमसम्मूढः जानाति पुरुषोत्तमं स सर्वविद्भजति मां सर्वभावेन भारत इति गुह्यतमं शास्त्रम् इदमुक्तं मया नघ एतद्बुद्ध्वा बुद्धिमान् स्यात् कृतकृत्यश्च भारत ॐ तत्सदिति श्रीमद्भगवद्गीतासूपनिषत्सु ब्रह्मविद्यायां योगशास्त्रे श्रीकृष्णार्जुनसंवादे पुरुषोत्तमयोगो नाम पञ्चदशोऽध्यायः श्रीकृष्णार्पणमस्तु धन्यवादगळु। हरि ओम्, माय नेम इज दिया। आई एम 4 years old। आई एम गोना सिंग कृष्णा भजन। हैप्पी कृष्ण जयंती। कृष्णा कृष्णा गोपाल कृष्णा मुत्तु कृष्णा जय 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 गोविंदा हरे गोपाला हरे गोविंद गोपाल गोविंद
कृष्ण कृष्णा कृष्णा गोपाल कृष्णा मोत्तु कृष्णा जय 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 गोविंदा हरे गोपाल हरे गोविंदा गोपाल गोविंद कृष्णा दकुमारा नमित चूरा कृष्णा कृष्णा जय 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 गोविंदा हरे गोपाला हरे गोविंद गोपाल गोविंद कृष्णा नंद कुमारा नवनीत चूरा कृष्णा कृष्णा जय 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 गोविंदा हरे गोपाला हरे गोविंद गोपाल गोविंद कृष्णा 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 गोपाल कृष्णा मोत्तु कृष्णा जय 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 थैंक यू। नमस्कार ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಈ ಸದಾವಕಾಶ ನೀಡಿರುವ ಕಲಾಂಕುರ ಯೂಟ್ಯೂಬ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಾರೋ ಮುರಾರಿ ಬಾಲಕ ಶೌರಿ ಸಾರ ವಿಚಾರಿ ಸಂತೋಷಕಾರಿ ಬಾರೋ ಮುರಾರಿ ಬಾಲಕ ಶೌರಿ ಸಾರ ವಿಚಾರಿ ಸಂತೋಷಕಾರಿ ಬಾರೋ ಮುರಾರಿ ಆಕಾಶ ಕೇಳು ಮೈಯೆಲ್ಲ ಧೂಳು ಆಕಾಶ ಕೇಳು ಮೈಯೆಲ್ಲ ಧೂಳು ಊಟ ಮಾಡೇಳು ಕೃಷ್ಣ ಕೃಪಾಳು ಊಟ ಮಾಡೇಳು ಕೃಷ್ಣ ಕೃಪಾಳು ಕೃಷ್ಣ ಕೃಪಾಳು ಬಾರೋ ಮುರಾರಿ ಬಾಲಕ ಶೌರಿ ಸಾರ ವಿಚಾರಿ ಸಂತೋಷಕಾರಿ ಬಾರೋ ಮುರಾರಿ ಅರುಣಾದ ಚರಣ ಮಂಜುಳಾಭರಣ ಅರುಣಾದ ಚರಣ ಶಯನ ಪರಮ ವಿತರಣ ಪನ್ನಗ ಶಯನ ಪರಮ ವಿತರಣ ಪನ್ನಗ ಶಯನ ಬಾರೋ ಮುರಾರಿ ಬಾಲಕ ಶೌರಿ ಸಾರ ವಿಚಾರಿ ಸಂತೋಷಕಾರಿ ಬಾರೋ ಮುರಾರಿ ಅರವಿಂದ ನಯನ ಶರದೇಂದು ವದನ ಅರವಿಂದ ನಯನ ಶರದೇಂದು ವದನ ವರಯದ ಸದನ ಸಿರಿಹಯ ವದನ ವರಯದು ಸದನ ಸಿರಿಹಯ ವದನ ವರಯದು ಸದನ ಸಿರಿಹಯ ವದನ ಬಾರೋ ಮುರಾರಿ ಬಾಲಕ ಶೌರಿ ಸಾರ ವಿಚಾರಿ ಸಂತೋಷಕಾರಿ ಬಾರೋ ಮುರಾರಿ ಬಾಲಕ ಶೌರಿ ಸಾರ ವಿಚಾರಿ ಸಂತೋಷಕಾರಿ ಬಾರೋ ಮುರಾರಿ ಧನ್ಯವಾದಗಳು. ಅಮ್ಮ ನಾನು ದೇವರಾಣಿ ಬೆನೆ ಕಟ್ಟಲಮ್ಮ ಅಮ್ಮ ನಾನು ದೇವರಾಣಿ ಬೆನೆ ಕಟ್ಟಲಮ್ಮ ಎಲ್ಲ ಸೇರಿ ನನ್ನ ಬಾಯಿಗೆ ಎಲ್ಲ ಸೇರಿ ನನ್ನ ಬಾಯಿಗೆ ಬೆನ್ನೆಯ ಮೆತ್ತಿದರಮ್ಮ ಅಮ್ಮ ನಾನು ದೇವ
ಶರಣ ಭಜನೆ ಆಸೆಯಿಂದ ಮಾಡುವೆನು ದೋಷ ರಾಶಿ ನಾಶ ಮಾಡು ಈಶ ಕೇಶವ ಈಶ ನಿನ್ನ ಶರಣ ಭಜನೆ ಆಸೆಯಿಂದ ಮಾಡುವೆನು ದೋಷ ರಾಶಿ ನಾಶ ಮಾಡು ಈಶ ಕೇಶವ ಈಶ ಕೇಶವ ಶರಣು ಹೊಕ್ಕೆ ನಯ್ಯನ್ನ ಮರಣ ಸಮಯದಲ್ಲಿ ನಿನ್ನ ಶರಣ ಸ್ಮರಣೆ ಕರುಣಿಸಯ್ಯ ನಾರಾಯಣ ನಾರಾಯಣ ಶೋಧಿಸನ್ನ ಭವದ ಕಲುಷ ಬೋಧಿಸಯ್ಯ ಜ್ಞಾನವೆನಗೆ ಬಾಧಿಸುವ ಯಮನ ಬಾಧೆ ಬಿಡಿಸು ಮಾಧವ ಬಿಡಿಸು ಮಾಧವ ಇಂದು ನೇಕ ಯೋನಿಗಳಲ್ಲಿ ಬಂದು ಬಂದು ನಂದನಯ್ಯ ಇಂದು ಭವದ ಬಂದ ಬಿಡಿಸು ತಂದೆ ಗೋವಿಂದ ತಂದೆ ಗೋವಿಂದ ಶಷ್ಟನನಿಸಬೇಡ ಕೃಷ್ಣ ಇಷ್ಟು ಮಾತ್ರ ಬೇಡಿಕೊಂಬೆ ಶಿಷ್ಟರೊಡನೆ ಇಟ್ಟು ಕಷ್ಟ ಬಿಡಿಸು ವಿಷ್ಣುವೇ ಬಿಡಿಸು ವಿಷ್ಣುವೇ ಮದನನಯ್ಯ ನಿನ್ನ ಮಹಿಮೆ ವದನದಲ್ಲಿ ನುಡಿಯುವಂತೆ ಹೃದಯದಲ್ಲಿ ಹುದುಗಿಸಯ್ಯ ಮಧುಸೂದನ ಮಧುಸೂದನ ಕವಿದುಕೊಂಡು ಇರುವ ಪಾಪ ಸವೆದು ಹೋಗುವಂತೆ ಮಾಡಿ ಯವನ ಬಾಧೆಯನ್ನು ಬಿಡಿಸು ಶ್ರೀ ತ್ರಿವಿಕ್ರಮ ಶ್ರೀ ತ್ರಿವಿಕ್ರಮ ಕಾಮಜನಕ ನಿನ್ನ ನಾಮ ಪ್ರೇಮದಿಂದ ಪಾಡುವಂತ ಭೀಮವೆನಗೆ ಪಾಲಿಸಯ್ಯ ಸ್ವಾಮಿ ವಾಮನ ಸ್ವಾಮಿ ವಾಮನ ಮೊದಲು ನಿನ್ನ ಪಾದ ಪೂಜೆ ಒದಗುನಂತೆ ಮಾಡು ಎನ್ನ ಹೃದಯದೊಳಗೆ ಸದನ ಮಾಡು ಮುದತಿ ಶ್ರೀಧರ ಮುದತಿ ಶ್ರೀಧರ ಖುಷಿಯ ನಾಡಿ ಹೊತ್ತ ಹೊರೆವ ವಿಷಯದಲ್ಲಿ ರಸಿಕನೆಂದು ಉಸಿಗೆ ಹಾಕದಿರೋ ಎನ್ನ ಋಷಿಕೇಶನೇ ಋಷಿಕೇಶನೇ ಕಾಮ ಕ್ರೋಧ ಬಿಡಿಸಿ ನಿನ್ನ ನಾಮ ಜಪ್ಪೆ ಒಳಗೆ ನುಡಿಸು ಶ್ರೀ ಮಹಾನುಭಾವನಾದ ದಾಮೋದರ ದಾಮೋದರ ಸುತ್ತು ಪವದ ನೇಕ ಚನುಬ ಬದ್ಧನಾಗಿ ಕಲುಷದಿಂದ ಗೆದ್ದು ಕೋಪ ಬುದ್ಧಿ ತೋರು ಪದ್ಮನಾಭನೇ ಪದ್ಮನಾಭನೇ ಪಂಕಜಾಕ್ಷನೀನೆಯನ್ನ ಮಂಕು ಬುದ್ಧಿಯನ್ನು ಬಿಡಿಸಿ ಶಂಕರನ್ನ ಮಾಡಿಕೊಳ್ಳು ಶಂಕರ್ಷಣ ಶಂಕರ್ಷಣ ಏಸು ಜನ್ಮ ಬಂದರೇನು ದಾಸನಲ್ಲವೇನು ನಾನು ವಾಸಿ ಮಾಡದಿರು ಇನ್ನು ವಾಸುದೇವನೇ ವಾಸುದೇವನೇ ಬುದ್ಧಿ ಶೂನ್ಯವಾಗಿ ಎನ್ನ ಬದ್ಧ ಕಾಯ ಕುಹಕ ಮನವ ಸಿದ್ಧಿ ಹೃದಯ ಶುದ್ಧ ಮಾಡು ಪ್ರದ್ಯುಮ್ನೇ ಪ್ರದ್ಯುಮ್ನೇ ಜನನಿ ಜನಕ ನೀನೆ ಎಂದು ನೆನೆವೆ ನೈಯ ದೀನ ಬಂದು ಜನಗೆ ಮುಕ್ತಿ ಪಾಲಿಸಿಂದು ಅನಿರುದ್ಧನೇ ಅನಿರುದ್ಧನೇ ಹರುಷದಿಂದ ನಿನ್ನ ನಾಮ ಸ್ಮರಿಸುವಂತೆ ಮಾಡು ನೇಮ ಇರಿಸು ಚರಣದಲ್ಲಿ ಪ್ರೇಮ ಪುರುಷೋತ್ತಮ ಪುರುಷೋತ್ತಮ ಸಾಧು ಸಂಗ ಕೊಟ್ಟು ನಿನ್ನ ಪಾದ ಭಜನೆ ಇತ್ತು ಎನ್ನ ಭೇದ ಮಾಡಿ ನೋಡದಿರು ಹೇ ಅದೋಕ್ಷಜ ಹೇ ಅದೋಕ್ಷಜ ಚರಣ ತೋರಿಯನಗೆ ಪಾರು ಗಾಣಿ ಸಯ್ಯ ಕೊನೆಗೆ ಹಾರ ಹಾಕಿರುವೆ ನಿನಗೆ ನಾರಸಿಂಹನೇ ನಾರಸಿಂಹನೇ ಸಂಚಿತಾದಿ ಪಾಪಗಳು ಕಿಂಚಿತಾದಿ ಪೀಡೆಗಳು ಕಿಂಚಿತಾದಿ ಕಳೆಯಬೇಕು ಸ್ವಾಮಿ ಅಚ್ಚುತ ಸ್ವಾಮಿ ಅಚ್ಚುತ ಜ್ಞಾನ ಬಕುತಿ ಕೊಟ್ಟು ನಿನ್ನ ಧ್ಯಾನದಲ್ಲಿ ಇಟ್ಟು
ಮಾಡು ಸದಾ ದೀನ ಬುದ್ಧಿ ಬಿಡಸ ಮುನ್ನ ಶ್ರೀ ಜನಾರ್ಧನ ಶ್ರೀ ಜನಾರ್ಧನ ಜಪತ ಪಾನುಷ್ಠಾನವಿಲ್ಲ ಕುಪತ ಗಾಮಿಯಾದನ್ನ ಕೃಪಯ ಮಾಡಿ ಕ್ಷಮಿಸಬೇಕು ಹೇ ಉಪೇಂದ್ರನೇ ಹೇ ಉಪೇಂದ್ರನೇ ಮುರೆಯ ಇಡುವೆನಯ್ಯ ನಿನಗೆ ಶರದಿ ಶಯನ ಶುಭಮತಿಯ ಇಳಿಸೋ ಭಕ್ತರೊಳು ಪರಮ ಪುರುಷ ಶ್ರೀಹರೇ ಪುರುಷ ಶ್ರೀಹರೇ ಹುಟ್ಟಿಸಲೇ ಬೇಡ ಇನ್ನು ಹುಟ್ಟಿಸಿದಕ್ಕೆ ಪಾಲಿಸಿನ್ನು ಇಷ್ಟು ಮಾತ್ರ ಬೇಡಿಕೊಂಬೆ ಶ್ರೀ ಕೃಷ್ಣನೇ ಶ್ರೀ ಕೃಷ್ಣನೇ ಸತ್ಯವಾದ ನಾಮಗಳನ್ನು ನಿತ್ಯದಲ್ಲಿ ಭಜಿಸುವರಿಗೆ ಅತ್ತಿಯಿಂದ ಸಲಹುತ್ತಿರುವ ಶತ್ರುಕೇಶವ ಶತ್ರುಕೇಶವ ಮರೆಯದಲೇ ಹರಿಯ ನಾಮ ಮರೆದು ಓದಿ ಕೇಳುವರಿಗೆ ಕರೆದು ಮುಕ್ತಿ ಕೊಡುವ ನೆಲೆ ಆದಿಕೇಶವ ಕರೆದು ಮುಕ್ತಿ ಕೊಡುವ ನೆಲೆ ಆದಿಕೇಶವ